ಜನರ ಸಮಸ್ಯೆಗಳಿಗೆ ವಿರುದ್ಧವಾದಂತ ಯಾವ ಕೆಲಸವನ್ನು ಕೂಡ ಮಾಡಬಾರದು. ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರದು. ಇವತ್ತು ಇಡೀ ಕೋಲಾರ ಜಿಲ್ಲೆ ಹಸಿರು ಕಾಣ್ತಾ ಇದ್ರೆ ಬಹುಶಃ ಎರಡನೇ ಹಂತದ ಕೆಸಿ ವ್ಯಾಲಿ ಆದ್ಮೇಲೆ ಎಚ್ ಎನ್ ವ್ಯಾಲಿ ಆದ್ಮೇಲೆ ಸಂಪೂರ್ಣ ಕೋಲಾರ ಮಲೆನಾಡಾಗ್ತದೆ ಮಲೆನಾಡಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಈ ಭಾಗದ ಎಲ್ಲ ಶಾಸಕರುಗಳು ಕೂಡ ಜನಪ್ರತಿನಿಧಿಗಳು ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ರಮೇಶ್ ಕುಮಾರ್ ಬರಬೇಕಾಗಿತ್ತು ಇಲ್ಲಿ, ಬಹಳ ಒತ್ತಡ ಆಗ್ತಾ ಇದ್ರು. ಅವರು ದುಬೈಗೆ ಹೋಗಿದ್ದಾರಂತೆ, ಅವರು ಬರಬೇಕಾಗಿತ್ತು. ಅವರು ಬಂದಿದ್ದು ಚೆನ್ನಾಗಿರ್ತಿತ್ತು. ಶ್ರೀನಿವಾಸ್ ಗೌಡ ಬರಬೇಕಾಗಿತ್ತು. ಅದರಿಂದ ಅವೆಲ್ಲರಿಗೂ ಕೂಡ ನಾರಾಯಣ ಸ್ವಾಮಿ ಅವರಿಗೆ, ನಂಜೇಗೌಡರಿಗೆ, ಕುಮಾರಸ್ವಾಮಿ ಅವರಿಗೆ, ಮುನಿಯಪ್ಪನವರಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಅಲ್ಲ ಕುಮಾರಸ್ವಾಮಿ ಇಲ್ಲ, ಕುಮಾರಸ್ವಾಮಿ ವಿರೋಧ ಮಾಡಿದ್ದವರು, ಕುಮಾರಸ್ವಾಮಿ ವಿರೋಧ ಮಾಡಿದ್ದವರು, ಈಗಲೂ ವಿರುದ್ಧ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಕೋರ್ಟ್ನಲ್ಲಿ ಕೇಸ್ ಕೂಡ ಹಾಕ್ಸಿದ್ರು. ಐ ಡೋಂಟ್ ನೋ ವೈ ಈ ಸಪೋಸಿಂಗ್ ಇಟ್, ಯಾಕೆ ಅಂತ ಗೊತ್ತಿಲ್ಲ. ಸೊ ಇದರಿಂದ ಎಲ್ಲ ಜನಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಈ ಸಾರಿ ಬಜೆಟ್ನಲ್ಲಿ KGF ನಲ್ಲಿರ್ತಕ್ಕಂಥ 960 ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಅದನ್ನ ವಾಪಸ್ ತಗೊಂಡಿದ್ದೀವಿ. ಬಿಎಂಎಲ್ನಿಂದ ವಾಪಸ್ ತಗೊಂಡಿದ್ದೀವಿ. ಅಲ್ಲಿ ನ್ಯೂ ಟೌನ್ಶಿಪ್ ಮಾಡ್ತೇವೆ ಅಂತೇಳಿ ಘೋಷಣೆಯನ್ನು ಮಾಡಿದ್ದೇವೆ. ನ್ಯೂ ಟೌನ್ಶಿಪ್ ಅನ್ನ ಮಾಡ್ತೇವೆ. ಆಯ್ತೇನಮ್ಮ, ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡ್ತೇವೆ.